ಎಲ್ರಿಗೂ ನಮಸ್ಕಾರ, ನಾನು ಪ್ರವೀಣ್ ಸತ್ಯ. ಟಾಪಿಕ್ ಒಳಗೆ ಹೋಗೋಕ್ಕಿಂತ ಮೊದಲು ಕನ್ನಡ ನಾಡಿನ ಸಮಸ್ತ ಜನರಿಗೆ ಎಲ್ಲರಿಗೂ ನನ್ನ ಪರವಾಗಿ, ನನ್ನ ಚಾನೆಲ್ನ ಪರವಾಗಿ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಓಕೆ, ಸ್ಟಾರ್ಟಿಂಗಲ್ಲಿ ಟಾಪಿಕ್ ಹೋಗಿನ ಮುಂಚೆ ಒಂದು ಸಣ್ಣ ಒಂದು ತತ್ವವನ್ನು ಹೇಳ್ತೀನಿ. ಮುಂಚೆ ಎಲ್ಲ ಒಂದು ತತ್ವ ಇತ್ತು, ನಿನ್ನ ಸ್ನೇಹಿತ ಅಥವಾ ಸ್ನೇಹಿತೆ ಯಾರೆಂದು ಹೇಳು, ನಿನ್ನ ಬಗ್ಗೆ ನಾನು ಹೇಳ್ತೇನೆ ಅಂತ. ಈಗ 2020 ಎಲ್ಲವೂ ಕೂಡ ಚೇಂಜ್ ಆಗಿದೆ. ನಿನ್ನ ಸ್ಮಾರ್ಟ್ಫೋನ್ನ ಮಾತ್ರ ನಂಗೆ ಕೇಳ್ಕೊಡು, ನೀನು ಯಾರು ಅಂತ ನಾ ಹೇಳ್ತೀನಿ ಅನ್ನೋ ರೀತಿಯಲ್ಲಿ ಗಾದೆಗಳು ತತ್ವಗಳು ಚೇಂಜ್ ಆಗೋದು. ಇದಕ್ಕೆಲ್ಲ ಕಾರಣ ಏನಪ್ಪಾ ಅಂದರೆ, ನಾವೆಲ್ಲರೂ ಸ್ಮಾರ್ಟ್ಫೋನಿಗೆ ಅಡಿಕ್ಟ್ ಆಗಿದ್ದೀವಿ. ನನ್ನನ್ನು ಸೇರಿಸಿ ಹೇಳ್ತಾ ಇರೋದು, ಸೊ ಸ್ಮಾರ್ಟ್ಫೋನಿಗೆ ಎಷ್ಟರ ಮಟ್ಟಿಗೆ ನಿಮ್ಮ ಬಗ್ಗೆ ಅರಿವಿದೆ ಅಂದರೆ, ನಿಮ್ಮ ತಂದೆ ತಾಯಿಗೆ, ನಿನ್ನ ಕ್ಲೋಸ್ ಫ್ರೆಂಡ್ಸಿಗೂ ಕೂಡ ಗೊತ್ತಾಗಲ್ಲ. ಅಷ್ಟೊಂದು ಇನ್ಫಾರ್ಮೇಷನ್ ದಿನೇ ದಿನೇ, ಡೇ ಬೈ ಡೇ, ಈ ಸೆಕೆಂಡ್ ನಿನ್ನ ಫೋನಲ್ಲಿ ಈ ವಿಡಿಯೋನ ನೋಡ್ತಾ ಇರಬೇಕಾದ್ರೂ ಕೂಡ ನಿನ್ನ ಬಗ್ಗೆ ಡೇಟಾಸ್ನ ಕಲೆಕ್ಟ್ ಮಾಡಿ ಮಾಡಿ ಇನ್ಫಾರ್ಮ್ ಮಾಡಿ ಒಂದು ಸರ್ವರ್ನಲ್ಲಿ ಸ್ಟೋರ್ ಮಾಡಿರ್ತಾ ಇದೆ. ಇದು ಎಷ್ಟು ದೊಡ್ಡ ಅಪಾಯಕಾರಿ ಅಂತಲೂ ಫ್ಯೂಚರ್ ನಿಮಗೆ ಗೊತ್ತಾಗಬಹುದು. ಬಟ್ ಒಂದು ದಿನದಲ್ಲಿ ಅಥವಾ ಒಂದು ತಿಂಗಳ ಮುಂಚೆ ನೀವು ಏನೇನು ನಿಮ್ಮ ಫೋನಲ್ಲಿ ನೋಡಿರ್ತೀರಾ ಅನ್ನೋ ಇನ್ಫಾರ್ಮೇಷನ್ನ ಒಂದು ವೆಬ್ಸೈಟ್ ಹೇಳ್ತೀನಿ. ಆ ವೆಬ್ಸೈಟ್ನ ನಾನು ಕೊನೆಯಲ್ಲಿ ಹೇಳ್ತೀನಿ. ನೀವು ಖಂಡಿತವಾಗ್ಲೂ ಶಾಕ್ ಆಗ್ತೀರ. ನಿಜವಾಗ್ಲೂ ನಿಮ್ಮ ಫೋನ್ ನಿಮ್ಮ ಬಗ್ಗೆ ಇಷ್ಟೊಂದು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿರ್ತಾ ಇದ್ದಾರೆ, ಎಲ್ಲಿರ್ತಿದೆ ಅಂತ ಗೊತ್ತಾಗಲ್ಲ. ಇದನ್ನೆಲ್ಲ ಕೂಡ ನಾನು ಲಾಸ್ಟ್ ಒಂದು ವೆಬ್ಸೈಟ್ನ ಹೇಳ್ತೀನಿ. ಅದನ್ನು ಆ ವೆಬ್ಸೈಟ್ನ ನೀವು ನೋಡಿದ್ರೆ ಸಾಕು, ಆಟೋಮೆಟಿಕ್ಗೆ ಗೊತ್ತಾಗ್ಬಿಡುತ್ತೆ ನಮ್ಮ ಫೋನ್ ಇಷ್ಟೊಂದು ನಮ್ಮ ಇನ್ಫಾರ್ಮೇಷನ್ನ ನೋಟ್ ಮಾಡಿರ್ತಾ ಇದೆ ಅಂತ. ಅದಕ್ಕಿಂತ ಮುಂಚೆ ಒಂದು ಒಂದು ತಪ್ಪುಗಳನ್ನ ನಾವು ಮಾಡ್ತಾ ಇದ್ವಿ. ನನ್ನನ್ನು ಸೇರಿಸಿ ಹೇಳ್ತೇನೆ, ನಾವೆಲ್ಲ ತಪ್ಪು ಮಾಡ್ತಾ ಇದ್ವಿ. ಆ ತಪ್ಪುಗಳು ಏನಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಒನ್ ಬೈ ಒನ್ ಸ್ಕಿಪ್ ಮಾಡಿದೆ ನೋಡಿ. ಫಸ್ಟ್ ಪಾಯಿಂಟ್ ಏನಪ್ಪ ಅಂದರೆ ಫಿಂಗರ್ ಪ್ರಿಂಟ್. ಈಗ ಬರ್ತಾ ಇರ್ತಕ್ಕಂತಹ ಎಲ್ಲ ಸ್ಮಾರ್ಟ್ಫೋನಲ್ಲೂ ಫಿಂಗರ್ ಪ್ರಿಂಟ್ ಅವೈಲಬಲ್ ಆಗಿದೆ. ಫಿಂಗರ್ ಪ್ರಿಂಟ್ ಎಂತಕ್ಕೆ? ಫಸ್ಟ್ ಆಫ್ ಆಲ್, ಪ್ರಪಂಚದಲ್ಲೇ ಎಲ್ಲರ ಹತ್ರನೇ ಯುನಿಕ್ ಆಗಿರೋ ಒಂದೇ ಒಂದು ವಿಷಯ ಅಂದರೆ ಫಿಂಗರ್ ಪ್ರಿಂಟ್ ಮಾತ್ರ. ಕೆಲವೊಮ್ಮೆ ಮುಖದ ಮ್ಯಾಚಿಂಗ್ ಕೂಡ ಸೇಮ್ ಒಂದೇ ಇರುತ್ತೆ, ಬಟ್ ಫಿಂಗರ್ ಪ್ರಿಂಟ್ನಲ್ಲಿ ಇರ್ತಾ ಈ ರೇಖೆಗಳಿದೆಯಲ್ಲ ಅದೆಲ್ಲ ಮತ್ತೆ ರೀಕ್ರಿಯೇಟ್ ಮಾಡೋಕ್ಕೆ ಆಗಲ್ಲ. ಅಂಥ ಒಂದು ಯುನಿಕ್ ಆದ ಫಿಂಗರ್ ಪ್ರಿಂಟನ್ನು ನಾವು ನಮ್ಮ ಫೋನಲ್ಲಿ ಈಸಿಯಾಗಿ ಕೊಡ್ತಾ ಇದ್ವಿ. ಏನಕ್ಕಂದರೆ ಒಂದು ಸ್ಕ್ರೀನ್ನ ಲಾಕ್ ಮಾಡೋದಕ್ಕೋ ಇಲ್ಲ ಅನ್ಲಾಕ್ ಮಾಡೋದಕ್ಕೋ ಅದಕ್ಕೆ ಮಾತ್ರ ಫಿಂಗರ್ ಪ್ರಿಂಟ್ನ ಕೊಡಿದ್ವಿ. ಈ ರೀತಿ ಫಿಂಗರ್ ಪ್ರಿಂಟ್ನ ನೀವು ಕೊಡ್ತಾ ಇದ್ದರೆ ಎಷ್ಟೊಂದು ದೊಡ್ಡ ದೊಡ್ಡ ಹ್ಯಾಕರ್ಸ್, ಈಗಲೂ ನಮಗೆ ಗೊತ್ತು, ಬ್ಯಾಂಕ್ನ ದರೋಡೆ ಮಾಡೋದಾಗಲಿ, ಪೊಲೀಸ್ ಸ್ಟೇಷನ್ನ ಸರ್ವರ್ನ ಹ್ಯಾಕ್ ಮಾಡೋದಾಗಲಿ, ಸ್ಪೇಸ್ನ ಎಲ್ಲ ಕಡೆ ಹ್ಯಾಕರ್ಸ್ ತುಂಬಿರೋ ಇಂತಹ ಒಂದು ಲೋಕದಲ್ಲಿ ನೀವು ನಿಮ್ಮ ಫಿಂಗರ್ ಪ್ರಿಂಟ್ನ ಸರ್ವಸಾಧಾರಣವಾಗಿ ಒಂದು ಫೋನ್ಗೆ ಕೊಟ್ಟರೆ, ಸಪೋಸ್ ಅದನ್ನು ಹ್ಯಾಕ್ ಆದರೆ ನಿಮ್ಮ ಇಡೀ ಐಡೆಂಟಿಟಿನೇ ಚೇಂಜ್ ಆಗಿಬಿಡುತ್ತೆ ಅಲ್ವಾ. ಸೊ ದಯವಿಟ್ಟು ಫಿಂಗರ್ ಪ್ರಿಂಟ್ನ ಯಾವುದೇ ಕಾರಣಕ್ಕೂ ನಿಮ್ಮ ಫೋನಿಗೆ ರಿಜಿಸ್ಟರ್ ಮಾಡಿಬಿಡಿ. ಬಿಕಾಸ್ ಇಟ್ಸ್ ವೆರಿ ವೆರಿ ಯುನಿಕ್. ನಿಮ್ಮ ಒಂದು ಪರ್ಸ್ನಲ್ ಡೇಟಾನ ಕೊಡೋದ್ರ ತಪ್ಪಿನ ಜೊತೆಗೆ ಯುನಿಕ್ ಆಗಿರ್ತಾ ಫಿಂಗರ್ ಪ್ರಿಂಟನ್ನು ಕೂಡ ಕೊಡ್ತಾ ಇದ್ದಾರೆ. ದಯವಿಟ್ಟು ಕೊಟ್ಟರೆ ದಯವಿಟ್ಟು ಅದನ್ನು ರಿಮೂವ್ ಮಾಡಿಬಿಡಿ. ಸೆಕೆಂಡ್ ವಿಷಯ ಏನಂದರೆ, ನಿಮ್ಮ ಫೋನಿಗೆ ನೀವು ಯಾವ ಮೂಡಲ್ಲಿದ್ದೀರಾ ಅಂತ ಕೂಡ ಕ್ಲಿಯರಾಗಿ ಗೊತ್ತಾಗುತ್ತೆ. ಯಾಕಂದರೆ ನೀವು ಫೇಸ್ಬುಕ್ಕಲ್ಲಿ ಸ್ಟೇಟಸ್ ಅಪ್ಲೋಡ್ ಮಾಡಬೇಕಾದ್ರೆ ಮೂಡ್, ಫೀಲಿಂಗ್ ಹ್ಯಾಪಿ, ಸ್ಯಾಡ್ ಎಲ್ಲ ಬರ್ತಾ ಇರುತ್ತೆ. ನೀವು ಅಪ್ಲೋಡ್ ಮಾಡೋದು ಪಬ್ಲಿಕ್ ಅಲ್ಲದೆ ಫೇಸ್ಬುಕ್ಕಿಗೆ ಗೊತ್ತಿರುತ್ತೆ, ಆ ಫೇಸ್ಬುಕ್ ಇಲ್ಲದೆ ನಿಮ್ಮ ಫೋನಲ್ಲೇ ತಾನೇ ಇದೆ. ಸೊ ನಿಮ್ಮ ಮೂಡಿಗೆ ತಕ್ಕಂತೆ ಅದು ನಿಮಗೆ ಅಡ್ವರ್ಟೈಸ್ಮೆಂಟ್ನ ಕೊಡ್ತಾ ಇರುತ್ತೆ. ಉದಾಹರಣೆಗೆ ಇದು ರಿಯಲ್ ಆಗಿ ನಡೆದ ಒಂದು ಘಟನೆ. ಒಂದು ಊರಲ್ಲಿ ಒಬ್ಬ ಗರ್ಲ್ ಫ್ರೆಂಡ್ ಜೊತೆ ಪ್ರೈವೇಟಾಗಿ ಚಾಟ್ ಮಾಡ್ತಾ ಇದ್ದಂತೆ. ಇದು ಬೇರೆಯವರು ಯೂಟ್ಯೂಬ್ ಚಾನಲ್ ಒಬ್ಬರು ಹೇಳಿದ್ರೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಯೂಟ್ಯೂಬ್ನಲ್ಲಿ ಸಾರಿ ಫೇಸ್ಬುಕ್ನಲ್ಲಿ ಪ್ರೈವೇಟ್ ಚಾಟ್ ಮಾಡ್ತಾ ಇದ್ದಾನೆ. ಚಾಟ್ ಮಾಡಿದಾಗ ಆ ಹುಡುಗಿಯ ಮನೆಯಲ್ಲಿ ಯಾರು ಇಲ್ಲ, ನಿನ್ನ ಹುಡುಗ ಬಾ ಮೀಟ್ ಮಾಡೋಣ ಅಂತ ಹೇಳಿದ್ದಾರೆ, ಒಂದು ಪ್ರೈವೇಸಿ ಮೀಟಿಂಗ್ಗೋಸ್ಕರ. ಆ ಹುಡುಗ ಎಲ್ಲ ರೆಡಿಯಾಗಿ ಅವ್ನು ರೆಡಿಯಾಗಿ ಕಾರ್ ಹೋಗ್ತಾ ಇದ್ದಂತೆ ಹುಡುಗಿ ಮನೆಗೆ. ಫೋನ್ ಯೂಸ್ ಮಾಡ್ತಾ ಹೋಗಿರ್ತಂಥ ಸಂದರ್ಭದಲ್ಲಿ ಆ ಫೋನಲ್ಲಿ ಅವನಿಗೆ ಬಂದ ಅಡ್ವರ್ಟೈಸ್ಮೆಂಟ್ ಏನಪ್ಪ ಅಂದರೆ ಕಾಂಡಮ್ನ ಅಡ್ವರ್ಟೈಸ್ಮೆಂಟ್ ಬಂದಿದ್ದಂತೆ. ಅವನಿಗೆ ಒಂದು ಕ್ಷಣ ಶಾಕ್ ಆಗಿ ಥಿಂಕ್ ಮಾಡಿ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾನೆ. ಆಮೇಲೆ ಅವ್ನು ಬಂದು ಪಬ್ಲಿಕ್ಕಾಗಿ ಹೇಳಿದ್ದಾನೆ, ಈ ರೀತಿ ಗೂಗಲ್ ಆ್ಯಡ್ಸ್ ಎಲ್ಲ ಈ ರೀತಿ ಬರ್ತಾ ಇದೆ ಅಂತ ಅವನೇ ಸ್ವತಃ ಹೇಳಿದಾನಂತೆ. ಸೊ ದಯವಿಟ್ಟು ತಿಳ್ಕೊಳ್ಳಿ. ನೀವು ಕೂಡ ಕೆಲವೊಮ್ಮೆ ಅಬ್ಸರ್ವ್ ಮಾಡಿದಿರಲ್ಲ ಗೊತ್ತಿಲ್ಲ, ಜಸ್ಟ್ ಒಂದು ಸ್ವಲ್ಪ ರೀಕಾಲ್ ಮಾಡಿ ನೋಡಿ ನಿಮ್ಮ ಮೂಡ್ ಯಾವ ರೀತಿ ಇರುತ್ತೋ. ಸಪೋಸ್ ನೀವು ಯಾವ್ದಾರು ಒಂದು ಸಾಂಗ್ ಬಗ್ಗೆ ಸರ್ಚ್ ಮಾಡ್ತಾ ಇದ್ರೆ, ಇಲ್ಲ ಬೇರೆ ಬೇರೆ ವ್ಯಕ್ತಿಗಳ ಬಗ್ಗೆ ನೀವು ಸರ್ಚ್ ಯಾವ್ದಾದ್ರು ಒಂದು ವಿಷಯ, ಯಾವುದೇ ಒಂದು ಟಾಪಿಕ್ ನೀವು ಗೂಗಲಲ್ಲಿ ಸರ್ಚ್ ಮಾಡ್ತಾ ಇದ್ರೆ ಅದಕ್ಕೆ ರಿಲೇಟೆಡ್ ಆಗಿ ಗೂಗಲ್ ಅಡ್ವರ್ಟೈಸ್ಮೆಂಟ್ಗಳನ್ನ ನಿಮಗೆ ಕೊಡ್ತಾ ಇರುತ್ತೆ. ನಿಮ್ಮ ಇನ್ಫಾರ್ಮೇಷನ್ನ ತಗೊಂಡೋಗಿ ಆಹಾ ನೀವು ಯಾವ್ಯಾವುದ್ರ ಬಗ್ಗೆ ಸರ್ಚ್ ಮಾಡ್ತಿರೋ ಅವರಿಗೆ ಕೊಟ್ಟು, ಈ ಹುಡುಗನೋ ಈ ಹುಡುಗಿನೋ ಇದ್ರ ಬಗ್ಗೆ ಸರ್ಚ್ ಮಾಡ್ತಾ ಇದ್ದಾನೆ, ಇವನಿಗೆ ಹೋಗಿ ನಿಮ್ಮ ಅಡ್ವರ್ಟೈಸ್ಮೆಂಟ್ನ ತೋರಿಸಿ ಅಂತೇಳಿ ಈ ಗೂಗಲ್ ಅವರಿಗೂ ಸಂಪಾದನೆ ಬರುತ್ತೆ. ಅಡ್ವರ್ಟೈಸ್ಮೆಂಟ್ ಅವರಿಗೆ ನೀವು ಒಂದು ಸೆಕೆಂಡ್ ಅಡ್ವರ್ಟೈಸ್ಮೆಂಟ್ ನೋಡ್ರೆ ಅವರಿಗೂ ದುಡ್ಡು ಹೋಗುತ್ತೆ. ಈ ರೀತಿ ದೊಡ್ಡ ಒಂದು ಮಾರ್ಕೆಟಿಂಗೇ ನಡೀತಾ ಇದೆ. ಸೊ ನೀವು ಇವಾಗಾರು ಈ ರೀತಿ ನಿಮಗೆ ಆಗಿದ್ರೆ ಕಮೆಂಟ್ನಲ್ಲಿ ತಿಳಿಸಿ ಈ ರೀತಿ ನನಗೆ ಆಗಿತ್ತು ಅಂತ. ಸೊ ಥರ್ಡ್ ವಿಷಯ ಏನಂದರೆ ಪಾಸ್ವರ್ಡ್. ಪಾಸ್ವರ್ಡ್ ಅನ್ನೋದು ನಾವು ಗೂಗಲ್, ನಾವೆಷ್ಟು ಸೋಂಬೇರಿ ಆಗಿದ್ದೀವಿ ಅಂದರೆ ಪಾಸ್ವರ್ಡ್ ಕೊಟ್ಬಿಟ್ಟು ಸಡನ್ ಅಂತ ರಿಮೆಂಬರ್ ಮೀ ಅಂತ ಕೇಳುತ್ತೆ ಗೂಗಲ್. ಯಾವ ರೀತಿಯಾಗಿ ಸ್ಮಾರ್ಟ್ ಆಗ್ತೀನಿ ಅಂದರೆ ಗೂಗಲ್ ಈಗ ಪಾಸ್ವರ್ಡ್ನು ಕೂಡ ನೀವು ನೆಕ್ಸ್ಟ್ ಟೈಮ್ ಟೈಪ್ ಮಾಡಿಬಿಡಿ, ನನ್ನ ಹತ್ರ ನೀವು ಸೇವ್ ಮಾಡಿಬಿಡಿ, ನೆಕ್ಸ್ಟ್ ಟೈಮ್ ನೀವು ಲಾಗಿನ್ ಮಾಡೋ ಅವಶ್ಯಕತೆ ಇರಲ್ಲ ಅಂತ ತುಂಬ ಸಲ ಕೇಳಿರುತ್ತೆ, ತುಂಬ ಅಪ್ಲಿಕೇಶನ್ಸ್ಗಳು ಕೇಳಿರುತ್ತೆ. ಓಕೆನಾ? ಸೊ ಆದ್ದರಿಂದ ನೆವರ್ ಅಂತ ಒಂದು ಆಪ್ಷನ್ಸ್ ಹೇಳಿರುತ್ತೆ. ಸೊ ಪಾಸ್ವರ್ಡ್ನ ಸೇವ್ ಮಾಡೋಕೆ ಹೋಗ್ಬಿಡಿ. ಯಾಕಂದರೆ ಹಲವಾರು ಫ್ರೆಂಡ್ಸ್ ನನ್ನ ಹತ್ರನೇ ಬಂದಿದೆ, ನನ್ನ ಫ್ರೆಂಡ್ಸ್ ಎಲ್ಲ ಈ ರೀತಿ ಫೇಸ್ಬುಕ್ ಹ್ಯಾಕ್ ಆಗೋಗಿದೆ, ವಾಟ್ಸಪ್ ಹ್ಯಾಕ್ ಆಗೋಗಿದೆ ಅಂತ ಎಲ್ಲದನ್ನು ಹ್ಯಾಕ್ ಮಾಡಿ ಏನು ಮಾಡ್ತಾ ಅಂತ ನಿಮಗೆ ತಲೆಯಲ್ಲಿ ಕ್ವೆಶನ್ಸ್ ಬಂದರೆ, ನಿಮ್ಮ ಬಗ್ಗೆ ಬೇರೆಯವರಿಗೆ ಒಂದು ಚೂರು ಡೀಟೇಲ್ಸ್ ಗೊತ್ತಿಲ್ಲದವರೆಗೆ ಮಾತ್ರ ನೀವು ಒಂಥರ ಸ್ಪೆಷಲ್, ನಿಮ್ಮ ಬಗ್ಗೆ ತಿಳ್ಕೊಳ್ಳೋಕ್ಕೆ ಒಂದು ತವಕ ಇರುತ್ತೆ, ಒಂದು ಆ ಥರ ಇರುತ್ತೆ. ಬಟ್ ನಿಮ್ಮ ಬಗ್ಗೆ ಎಲ್ಲನ ಲೀಕ್ ಮಾಡಿ ನೀವು ಕೊಟ್ಬಿಟ್ರೆ ನೀವು ಏನು ಸುಮ್ಮನೆ ವೇಸ್ಟು, ಈ ಕಬ್ಬನ ಮಿಷಿನಲ್ಲಿ ಹಿಂಗೆ ಹಾಕಿ ತೆಗೆದುಬಿಟ್ರೆ
ಕೆಲವೊಬ್ರು ಪಾಸ್ವರ್ಡ್ನ ಸೇಮ್ ಇಟ್ಟಿರ್ತಾರೆ, ಇನ್ಸ್ಟಾಗ್ರಾಮಿಗೆ ಏನು ಕೊಟ್ಟಿರ್ತೀವಿ ಅದನ್ನೇ ಫೇಸ್ಬುಕ್ಗೆ ಕೊಟ್ಟಿರ್ತೀವಿ, ಫೇಸ್ಬುಕ್ಗೆ ಕೊಟ್ಟಿರೋದೇ ಬ್ಯಾಂಕ್ ಪಾಸ್ವರ್ಡ್ನ ಅದನ್ನೇ ಕೊಟ್ಟಿರ್ತೀವಿ. ಸೊ ಸಿಂಪಲ್ಲಾಗಿ ಹ್ಯಾಕ್ ಆಗಿ ಹೋಗ್ತೀರಾ, ಇರಬರ ಡೀಟೇಲ್ಸ್ ಎಲ್ಲ ಹೊರಗಡೆ ಹೋದರೆ ಮಾನ ಮರ್ಯಾದ ಜೊತೆ ಎಲ್ಲದೂ ಕೂಡ ಹೊರಡೆ ಹೋಗುತ್ತೆ. ಸೊ ಪಾಸ್ವರ್ಡ್ನ ದಯವಿಟ್ಟು ಸೇವ್ ಮಾಡೋಕ್ಕೆ ಹೋಗಬೇಡಿ. ಇದು ನಾವು ಮಾಡ್ತಾ ಇರ್ತಕ್ಕಂಥ ಮೂರನೇ ತಪ್ಪು. ಸೊ ನಾಲ್ಕನೇ ತಪ್ಪು ಏನಂದರೆ ಲೊಕೇಶನ್. ಲೊಕೇಶನಲ್ಲಿ ಏನಪ್ಪ ತಪ್ಪಿದೆ, ನಮಗೆ ಒಳ್ಳೇದೇ ತಾನೇ ಲೊಕೇಶನ್ನು ಅಂತ ಹೇಳಿದ್ರೆ ಗೂಗಲ್ ಮ್ಯಾಪ್ಸಿಗೋ ಯಾವ್ದಾದ್ರು ಒಳ್ಳೆ ವಿಷಯಕ್ಕಂದರೆ ಪರವಾಗಿಲ್ಲ. ಆಫ್ಟರ್ ಆಲ್ ಒಂದು ಕ್ಯಾಂಡಿ ಕ್ರಶ್ ಯೂಸ್ ಮಾಡಿದ್ರೇನೋ, ಇಲ್ಲ ಪಬ್ಜಿ ಗೇಮ್ ಇನ್ಸ್ಟಾಲ್ ಮಾಡಿದ್ರು, ಇಲ್ಲಾಂದರೆ ಯಾವುದೋ ಒಂದು ಯು ಕ್ಯಾಮ್ ಪರ್ಫೆಕ್ಟ್ ಅಂತ ಒಂದು ಆ್ಯಪ್ ಬರುತ್ತೆ. ಸಣ್ಣ ಸಣ್ಣ ಅಪ್ಲಿಕೇಶನ್ಗೆ ಏನಕ್ಕಪ್ಪ ಲೊಕೇಶನ್ ಎನೇಬಲ್ ಮಾಡ್ತೀರಾ? ಲೊಕೇಶನ್ ಎನೇಬಲ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನೀವು ದಿನನಿತ್ಯ ಎಲ್ಲೆಲ್ಲಿಗೆ ಹೋಗ್ತೀರಾ, ಕೆಲವೊಂದು ವಿಷಯಗಳನ್ನು ನಾವು ಕಹಿಘಟನೆಗಳನ್ನ ಮರಿಬೇಕು ಅಂತ ಅನ್ಕೊತೀವಿ, ಆದರೂ ಕೂಡ ಗೂಗಲ್ ಮ್ಯಾಪ್ಸಲ್ಲಿ ಹೋಗಿ ಹಿಸ್ಟ್ರಿನ ಚೆಕ್ ಮಾಡಿದ್ರೆ ನೀವು ಯಾವ ದಿನ ಎಲ್ಲೆಲ್ಲಿ ಹೋಗಿತ್ತಾರೆ ರೆಡ್ ಡಾಟಲ್ಲಿ ತೋರಿಸುತ್ತೆ. ಇದು ಏನಕ್ಕೆ ತುಂಬ ಕೆಟ್ಟದ್ದು, ತುಂಬ ಒಳ್ಳೇದು, ಒಳ್ಳೆಯದಂದರೆ ಒಳ್ಳೆ ವಿಷಯ ಮಾಡ್ಕೊಂಡ್ರೆ ಒಳ್ಳೇದು, ಕೆಟ್ಟದ್ದು ಎಂತಕ್ಕೆ ಅಂದರೆ ನಿಮ್ಮನ್ನು ಒಬ್ಬರು ಫಾಲೋ ಮಾಡ್ತಾ ಇದ್ದಾರೆ ಅಂತ ಅರ್ಥ. ಇನ್ನೊಂದು ವಿಷಯ ಏನಂದರೆ ನಿಮ್ಮನ್ನು ಈಸಿಯಾಗಿ ಟ್ರ್ಯಾಕ್ ಮಾಡಿಬಿಡ್ಬೋದು. ಸಪೋಸ್ ನೀವೆಲ್ಲರೂ ಹೋಗಿ ಹೈಡ್ ಆಗಬೇಕು ಅಂತ ಅಂದ್ಕೊಂಡಿರ್ತೀರ, ನಾವು ಸ್ವಲ್ಪ ದಿನ ಎಲ್ಲೂ ಹೊರಗೆ ಬರೋದೇ ಬೇಡ ಅಂದ್ಕೊಂಡಿರ್ತೀರ, ಬಟ್ ಸ್ಮಾರ್ಟ್ಫೋನಲ್ಲಿ ಲೊಕೇಶನ್ ಎನೇಬಲ್ ಮಾಡಿಟ್ಬಿಟ್ಟು ಕೂತ್ಕೊಂಡು ಈ ವಿಡಿಯೋ ನೋಡ್ಕೊಂಡು ಕೂತಿದ್ರೆ ಅದಕ್ಕಂತ ಹಲವಾರು ಅಪ್ಲಿಕೇಶನ್ಸ್ಗಳಿದೆ ಫೋನಲ್ಲಿ. ಲೊಕೇಶನ್ ಟ್ರ್ಯಾಕರ್ ತುಂಬ ಫೇಕ್ ಇದ್ರು ಒರಿಜಿನಲ್ ಅಪ್ಲಿಕೇಶನಲ್ಲಿ ನಿಮ್ಮ ಒಂದು ಐ ಪಿ ಅಡ್ರೆಸ್ಸೋ ಇಲ್ಲ ನಿಮ್ಮ ಒಂದು ಡೀಟೇಲ್ಸ್ನ ಕೊಟ್ಟರು ಮುಗೀತು, ಆ ಫೋನ್ ಎಲ್ಲಿದೆ ಅಂತ ಟ್ರ್ಯಾಕ್ ಮಾಡ್ಬೋದು. ಉದಾಹರಣೆಗೆ ಆ್ಯಂಡ್ರಾಯ್ಡ್ ಡಿವೈಸ್ ಮ್ಯಾನೇಜರ್, ಏರ್ಡ್ರಾಯ್ಡ್ ಇಂಥ ತುಂಬ ಹೇಳ್ಕೊಳ್ತಾ ಹೋಗ್ಬೋದು. ತುಂಬ ಅಪ್ಲಿಕೇಶನ್ಸ್ ಲೊಕೇಶನ್ನ ಎಲ್ಲದಕ್ಕೂ ಎನೇಬಲ್ ಮಾಡೋಕ್ಕೆ ಹೋಗ್ಬೇಡಿ. ಒಂದು ಮ್ಯೂಸಿಕ್ ಆ್ಯಪ್ನ ಇನ್ಸ್ಟಾಲ್ ಮಾಡಿದ್ರು ಕೂಡ ಲೊಕೇಶನ್ ಜೊತೆ ಕ್ಯಾಮ್ರಾ ಎಲ್ಲ ಕೇಳ್ತಾರೆ. ಮ್ಯೂಸಿಕ್ ಆ್ಯಪ್ಸ್ ಏನಕ್ಕಪ್ಪ ಕ್ಯಾಮ್ರಾ ತಲೆ ಕೆಟ್ಟೋಗುತ್ತೆ ನಮಗೆ ಇದೆಲ್ಲ ಕೇಳ್ತಾ ಇದ್ದಾರೆ. ಸೊ ಫಿಫ್ತ್ ಒನ್ ಏನಂದರೆ ಕೀಬೋರ್ಡ್. ಕೀಬೋರ್ಡ್ಗೆ ಎಷ್ಟರ ಮಟ್ಟಿಗೆ ನಿಮ್ಮ ಬಗ್ಗೆ ನಾಲೆಜ್ ಇದೆ ಅಂದರೆ, ನೀವು ನೆಕ್ಸ್ಟ್ ಏನು ಟೈಪ್ ಮಾಡ್ತೀರ ಅಂತ ಅದು ಸಜೆಷನ್ ಕೊಟ್ಬಿಡೋದು ಆಟೋಮೆಟಿಕಾಗಿ. ನೀವು ಉದಾಹರಣೆಗೆ ಊಟ ಆಯ್ತಾ ಅಂತ ಒಂದು 10 ಜನಕ್ಕೆ ಮೆಸೇಜ್ ಕಳಿಸಿದ್ರೆ ಯು ಅಂತ ಟೈಪ್ ಮಾಡಿದ್ರೆ ಸಾಕು, ಸಜೆಷನ್ ಬೋರ್ಡಲ್ಲಿ ಊಟ ಅಂತ ಬಂದ್ಬಿಟ್ಟಿರುತ್ತೆ. ಕೀಬೋರ್ಡಿಗೆ ಹೆಂಗೆ ಗೊತ್ತಿರುತ್ತೆ ನೀವು ಇದನ್ನೇ ಥಿಂಕ್ ಮಾಡ್ತಿದ್ದೀರಾ ಅಂತ ಅಲ್ವಾ? ಅದು ಅಲ್ಲದೆ ಈ ಒಂದು ಸಣ್ಣ ಕೀಬೋರ್ಡ್ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡೋದಕ್ಕೆ, ಉದಾಹರಣೆ ನೀವು ಸ್ವಿಫ್ಟ್ ಕೀ ಯೂಸ್ ಮಾಡ್ತಿರ್ಬೋದು, ಇಲ್ಲ ಗೂಗಲ್ ಕೀಬೋರ್ಡ್ ಯೂಸ್ ಮಾಡ್ತಿರ್ಬೋದು, ಇಲ್ಲ ಗೋ ಕೀಬೋರ್ಡ್ ಯೂಸ್ ಮಾಡ್ತಿರ್ಬೋದು, ಈ ಕೀಬೋರ್ಡ್ಗಳನ್ನ ಯೂಸ್ ಮಾಡೋದಕ್ಕೆ ಪರ್ಮಿಷನ್ ಏನು ಕೇಳುತ್ತೆ ಅಂದರೆ ಅಲೋ ಪರ್ಮಿಷನ್. ಎಲ್ಲದಕ್ಕೂ ಅಲೋ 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 ಅಂತ ಕೊಟ್ಕೊಂಡು ಹೋಗ್ಬಿಡ್ತೀವಿ ನಾವು, ಇಂಡಿಯನ್ಸ್ ಅಲ್ವಾ, ಏನೇ ಕೇಳಿದ್ರು ಹ್ಞೂ ಅಂತ ಹೇಳ್ಕೊಂಡು ಹೋಗ್ಬಿಡ್ತೀವಿ. ಅಂತಹ ಸಂದರ್ಭದಲ್ಲಿ ನೀವು ಕ್ಲೀನ್ ಸ್ವಲ್ಪ ಓದಿದ್ರೆ ಕ್ಯಾಮರಾ ಪರ್ಮಿಷನ್ ಕೇಳುತ್ತೆ, ಕಾಂಟ್ಯಾಕ್ಟ್ಸ್ ಪರ್ಮಿಷನ್ ಕೇಳುತ್ತೆ, ಮೈಕ್ರೋಫೋನ್ಸ್ ಪರ್ಮಿಷನ್ ಕೇಳುತ್ತೆ, ಮೆಸೇಜನ್ನು ಓದೋಕ್ಕೆ ಪರ್ಮಿಷನ್ ಕೇಳುತ್ತೆ. ನಾವು ಎಲ್ಲದಕ್ಕೂ ಕರ್ಮ ಹ್ಞೂ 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 ಅಂತ ಕೊಟ್ಕೊಂಡು ಹೋಗ್ತಾ ಇರ್ತೀವಿ. ಒಂದು ಕೀಬೋರ್ಡ್ ಟೈಪ್ ನಿನಗೆ ಈಗ ನಿನ್ನ ಕೀಬೋರ್ಡ ನಿನ್ನ ಕೆಲಸ ಏನಪ್ಪ, ಜಸ್ಟ್ ಟೈಪ್ ಮಾಡಿ ಕಳಿಸೋದಷ್ಟೇ. ನಿನಗೇನಿಗೆ ನನ್ನ ಕ್ಯಾಮ್ರಾ? ಕ್ಯಾಮ್ರಾನ ನೀವು ಒಂದು ಸ್ಮಾರ್ಟ್ಫೋನ್ ರನ್ ಆಗ್ತಿದೆ, ಒಂದು ಸ್ಮಾರ್ಟ್ಫೋನಲ್ಲಿ ಬ್ಯಾಟ್ರಿ ಕನ್ಸ್ಯೂಮ್ ಆಗ್ತಾ ಇದೆ ಅಂದರೆ ನೀವು ಲಾಕ್ ಮಾಡಿಟ್ಟರೂ ಕೂಡ ನಿಮ್ಮ ಕ್ಯಾಮ್ರಾ ರನ್ ಆಗ್ತಾ ಇರುತ್ತೆ. ತಿಳ್ಕೊಳ್ಳಿ, ನಿಮ್ಮ ಕ್ಯಾಮ್ರಾ ಇಂದ ಹಿಡಿದು ಎಲ್ಲ ಫಂಕ್ಷನ್, ನೀವು ಮಾತಾಡ್ತಿರೋ ವಾಯ್ಸು ಕೂಡ ರೆಕಾರ್ಡ್ ಆಗ್ತಾ ಇರ್ತದೆ ಒಂದು ಪಕ್ಕದಲ್ಲಿ ಇಟ್ಕೊಂಡು. ನಿಮ್ಮ ಫೋನಿಗೆ, ನಿಮ್ಮ ಫೋನಿಗೆ ನೀವು ನೆಲದಿಂದ ಎಷ್ಟು ಐಟಲ್ ಫೋನ್ ಇಟ್ಕೊಂಡು ಯೂಸ್ ಮಾಡ್ತಾ ಇದ್ದೀರಾ, ನೀವು ಒಂದು ಬ್ಯಾಗಲ್ಲಿ ಇಟ್ಕೊಂಡಿದ್ದೀರಾ, ಇಲ್ಲ ಮಲಗಕ್ಕಿಂತ ಮುಂಚೆ ನಿಮಗೂ ಫೋನಿಗೆ ಎಷ್ಟು ಡಿಸ್ಟೆನ್ಸ್ ಇದೆ ಎಲ್ಲ ಗೊತ್ತಿರುತ್ತೆ. ಉದಾಹರಣೆಗೆ ನಿಮ್ಮ ಫೋನಲ್ಲಿ ಗೈರೋಮೀಟರ್, ಆಕ್ಸಿಲರೋಮೀಟರ್ ಅಂತ ಹೊಸ ಹೊಸ ಅಪ್ಲಿಕೇಶನ್ಸ್ಗಳು ಇರ್ತವೆ, ಚೆಕ್ ಮಾಡಿ ನೋಡಿ, ಎಲ್ಲ ಇನ್ಫಾರ್ಮೇಷನ್ ಕೂಡ ನಿಮ್ಮ ಫೋನ್ ಡೀಟೇಲ್ಸ್ ಕಲೆಕ್ಟ್ ಮಾಡ್ತಾ ಇರುತ್ತೆ. ಸೊ ಇಷ್ಟೆಲ್ಲ ಓಕೆ, ನಾ ಈ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಇದೆಲ್ಲ ಆದಮೇಲೆ ಈ ಇನ್ಫಾರ್ಮೇಷನ್ ಇಟ್ಕೊಂಡು ಏನಪ್ಪ ಮಾಡ್ತಾ ಇದ್ದೀನಿ, ಯಾಕೆ ಇಷ್ಟೊಂದು ಬಾಯಿ ಬಡ್ಕೊತೀನಿ ಅಂತ ನಿಮಗೆ ಕ್ವಶನ್ ರೈಸ್ ಆದರೆ ಸಿಂಪಲಾಗಿ ಹೇಳ್ತೀನಿ ಕೇಳಿ. ನೀವು ಸಪೋಸ್ ಒನ್ ಪ್ಲಸ್, ವಿವೋ, ಓಪೋ, ರಿಯಲ್ಮಿ ಈ ನಾಲ್ಕು ಫೋನ್ ಯೂಸ್ ಮಾಡ್ತಾ ಇದ್ದಾರೆ. ಈ ನಾಲ್ಕು ಫೋನ್ನ ಓನರ್ ಯಾರಂದರೆ ಬಿ ಬಿ ಕೆ ಎಲೆಕ್ಟ್ರಾನಿಕ್ಸ್, ಇವ್ರು ಬಂದು ಚೈನಾಗೆ, ಚೈನಾದಲ್ಲಿರೋರು. ಇವ್ರು ಏನು ಮಾಡ್ತಾ ಇದ್ದಾರೆ, ನಿಮ್ಮ ಎಲ್ಲ ಪರ್ಸ್ನಲ್ ಡೇಟಾ ಹೋಗಿ ಚೈನಾದಲ್ಲಿ ಒಂದು ಸರ್ವರಲ್ಲಿ ಸೇವ್ ಆಗ್ತಾ ಇರುತ್ತೆ ಅಲ್ವಾ? ಸೊ ನಿಮ್ಮ ಎಲ್ಲ ಪರ್ಸ್ನಲ್ ಇನ್ಫಾರ್ಮೇಷನ ಕಲೆಕ್ಟ್ ಮಾಡ್ಕೊಂಡು ಈ ಅಡ್ವರ್ಟೈಸ್ಮೆಂಟ್ಗೋಸ್ಕರ ಅಲ್ದಾಡ್ತಿರ್ತಾರೆ ಎಲ್ಲ ಮಾರ್ಕೆಟಿಂಗ್ ಮಾಡೋರು. ಅವ್ರಿಗೆ ಹೋಗಿ ಈ ಹುಡುಗನಿಗೆ ಇದ್ರಲ್ಲಿ ಇಂಟ್ರೆಸ್ಟ್ ಇದೆ, ಈ ಹುಡುಗಿ ಇದ್ರಲ್ಲಿ ಇಂಟ್ರೆಸ್ಟ್ ಇದೆ, ನೀವು ಹೋಗಿ ನಿಮ್ಮ ಅಡ್ವರ್ಟೈಸ್ಮೆಂಟ್ನ ಅವರಿಗೆ ತೋರಿಸಿ ಅಂತ ಹೇಳಿದಾಗ ಅವರು ನಿಮ್ಮ ಮೂಡಿಗೆ ತಕ್ಕಂತೆ ಅಡ್ವರ್ಟೈಸ್ಮೆಂಟ್ಗಳು ನಿಮಗೆ ತೋರಿಸ್ತಾ ಇರ್ತಾರೆ. ನೀವು ಅದನ್ನು ಕೊಟ್ಟರೆ ಮುಟ್ಟಾಳರಾಗಿ ನೋಡ್ಕೊತಾ ಕೂತಿರ್ತೀರ. ಈಗಿನ ಟೆಕ್ನಾಲಜಿ ಬೇಕಾದ್ರೆ ಸೇಫ್ ಆಗಿರ್ಬೋದು, ಬಟ್ ಫ್ಯೂಚರಲ್ಲಿ ಬರ್ತಕ್ಕಂಥ ಹ್ಯಾಕರ್ಸ್ ಆಗಿರ್ಬೋದು, ಟೆಕ್ನಾಲಜೀಸ್ ಆಗಿರ್ಬೋದು, ಯಾವ ರೀತಿಯಲ್ಲಿ ಇದೆ ಅಂದರೆ ಒಂದು ಸರ್ವೆ ಪ್ರಕಾರ ಹೇಳಿರೋದ್ರಲ್ಲಿ ನಿಮ್ಮ ರೀತಿ ಡೂಪ್ಲಿಕೇಟಾಗಿ ನಿಜವಾಗಿ ನಿಮ್ಮನ್ನು ಹಂಗೆ ಸುಲಿದಿಟ್ಟಿರೋ ಥರನೇ ಒಬ್ಬನ ಕ್ರಿಯೇಟ್ ಮಾಡ್ಬಿಡುವಂತೆ. ಆಲ್ರೆಡಿ ತುಂಬ ಜನ ಮಾಡ್ತಾ ಇದ್ದಾರೆ, ಬಟ್ ಆಲ್ಮೋಸ್ಟ್ ನೀವು ಫಿಂಗರ್ ಪ್ರಿಂಟ್ ಸಮೇತ ಕೊಡ್ತಾ ಇದ್ದರೆ ನಿಮ್ಮ ಹತ್ರ ಇನ್ನೊಬ್ಬರು ಡೂಪ್ಲಿಕೇಟ್ನ ಪ್ರೊಡ್ಯೂಸ್ ಮಾಡ್ಬಿಡ್ಬೋದು. ಅಷ್ಟರ ಮಟ್ಟಿಗೆ ಡೇಂಜರ್ ಆದ ಒಂದು ಫ್ಯೂಚರ್ ಟೆಕ್ನಾಲಜೀಸ್ ಎಲ್ಲ ಬರ್ತಾ ಇದೆ ಅಂತೆ. ಆದ್ದರಿಂದನೇ ನಿಮ್ಮ ಒಂದು ಎಲ್ಲ ಪರ್ಸನಲ್ ಇನ್ಫಾರ್ಮೇಷನ್ ಕೊಡೋಕ್ಕೋಗ್ಬಿಡಿ. ಸಪೋಸ್ ನೀವು ಸ್ಯಾಮ್ಸಂಗ್ ಯೂಸರ್ ಆಗಿದ್ದರೆ, ಸ್ಯಾಮ್ಸಂಗ್ ಓನರ್ಸ್ ಯಾರು? ಕೊರಿಯಾದವರು. ಕೊರಿಯಾದ ಒಂದು ದೊಡ್ಡ ಸರ್ವರ್ನಲ್ಲಿ ಎಲ್ಲದೂ ಹೋಗಿ ಸೇವ್ ಆಗ್ತಾ ಇರುತ್ತೆ. ನೀವು ಅಂದ್ಕೊಂಬಿಟ್ಟಿದ್ರೆ ಗೂಗಲ್ನ ನೋಡಿಬಿಟ್ಟು ಹಿಸ್ಟ್ರಿನ ಕ್ಲಿಯರ್ ಮಾಡಿಬಿಟ್ರೆ ಎಲ್ಲ ಕ್ಲೋಸ್ ಆಯ್ತು ಅಂತ, ಎಲ್ಲದೂ ಕೂಡ ಎಲ್ಲ ಇನ್ಕೋಗ್ನಿಟೋ ಟ್ಯಾಬ್ನಲ್ಲಿ ಓಪನ್ ಮಾಡಿದ್ರು ಕೂಡ ಎಲ್ಲ ಒಂದು ಜಾಗದಲ್ಲಿ ಹೋಗಿ ಸೇವ್ ಆಗ್ತಾ ಇರುತ್ತೆ. ನಿಮ್ಮನ್ನು ಕಂಪ್ಲೀಟಾಗಿ ಒಬ್ಬರು ವಾಚ್ ಮಾಡ್ತಾ ಇದ್ದಾರೆ ಕಣ್ರಿ, ಇಷ್ಟೇ ನಂಗೆ ಹೇಳೋಕ್ಕಾಗೋದು. ನೀವೆಷ್ಟೇ ಹೈಡ್ ಮಾಡ್ತಾ ಇದ್ದಾರೆ ಫೋನಲ್ಲಿ, ನಿಮ್ಮ ಕಂಪ್ಲೀಟಾಗಿ ವಾಚ್ ಮಾಡ್ತಾ ಇರ್ತಾರೆ. ಬಿಕಾಸ್ ಆ್ಯಂಡ್ರಾಯ್ಡ್ ಈಸ್ ನಾಟ್ ಸೇಫ್. ಆ್ಯಂಡ್ರಾಯ್ಡ್ ಅದಕ್ಕೆ ಐಫೋನ್ಗಳಿಗೆಲ್ಲ ಅಷ್ಟೊಂದು ವ್ಯಾಲ್ಯೂ, ಅದಕ್ಕಂತ ಐಫೋನು ಅಂತ ಅಲ್ಲ, ಅಂಥ ಮಾರ್ಕ್ ಜುಕರ್ಬರ್ಗ್ ಫೇಸ್ಬುಕ್
ಅದು ಈ ರಕ್ತ ಕಾಯಿಲೆ ಆ ಥರ ಅಲ್ಲ. ನೀವು ಜಸ್ಟ್ ಇಮ್ಯಾಜಿನ್ ಮಾಡಿ, ಒಂದು ದಿನ ಫೋನ್ ಇಲ್ಲ ನಿಮ್ಗೆ ಇರೋಕ್ಕಾಗಲ್ಲ, ಚಾರ್ಜ್ ನೋಡ್ತಾ ಇರ್ತೀವಿ, ಚಾರ್ಜ್ ಪ್ಲಗಿನ್ ಮಾಡ್ತಾ ಇರ್ತೀವಿ, ನಮ್ಮ ಮೈಂಡಿಗೆ ಫಿಕ್ಸ್ ಆಗೋಗ್ಬಿಟ್ಟಿರುತ್ತೆ ಮೊಬೈಲ್ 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 ಅಂತ. ಇದಕ್ಕೆ ನೋಮೋಫೋಬಿಯಾ ಅಂತಾರೆ. ಇದ್ರ ಡೀಟೇಲ್ಸ್ ಬೇಕಾ ನೀವು ದಯವಿಟ್ಟು ಗೂಗಲ್ನ ಹೋಗಿ ಮಾಡಿ ನೋಡಿ, ನೋಮೋಫೋಬಿಯಾ ಅಂತ. ನಿಮಗೆ ಗೊತ್ತಾಗುತ್ತೆ ಅದು ಎಷ್ಟು ದೊಡ್ಡ ಕಾಯಿಲೆ ನಮಗೂ ಅಫೆಕ್ಟ್ ಆಗಿದೆ ಅಂತ. ನಿಮಗೆ ವೀಡಿಯೋ ಸ್ಟಾರ್ಟಿಂಗಲ್ಲೇ ಹೇಳಿದೆ, ಲಾಸ್ಟ್ ಒಂದು ಇಂಪಾರ್ಟೆಂಟ್ ವಿಷಯ ಹೇಳ್ತೀನಿ. ನೀವು ಒಂದು ತಿಂಗಳಲ್ಲ ಎಷ್ಟೋ ದಿನಗಳ ಹಿಂದೆ ಮಾಡಿರೋ ವಿಷಯ ಫೋನ್ನಲ್ಲಿ ಈ ವೆಬ್ಸೈಟ್ನ ಹಾಕಿದ್ರೆ ಬಂದ್ಬಿಡುತ್ತೆ ಅಂತ, ಅದನ್ನು ಈಗ ಹೇಳ್ತೀನಿ, ಕ್ಲಿಯರಾಗಿ ಕೇಳಿಸ್ಕೊಳ್ಳಿ. ನಿಮ್ಮ ಹತ್ರ ಇಂಟರ್ನೆಟ್ ಇದ್ದು, ನಿಮ್ಮ ಹತ್ರ ಗೂಗಲ್ ಇದೆ, ಜಸ್ಟ್ ಗೂಗಲ್ನ ಓಪನ್ ಮಾಡಿಬಿಟ್ಟು ಆ ಸರ್ಚ್ ಬಾರಲ್ಲಿ ಮೈ ಆಕ್ಟಿವಿಟಿ ಅಂತ ಟೈಪ್ ಮಾಡಿ, www.myactivity.com ಅಂತ ಟೈಪ್ ಮಾಡಿ, ಫಸ್ಟ್ ಲಿಂಕೇ ಬರುತ್ತೆ ಮೈ ಆಕ್ಟಿವಿಟಿ ಅಂತ. ಅದನ್ನು ಟ್ಯಾಪ್ ಮಾಡಿದ್ರೆ ಸಾಕು, ಲಾಗಿನ್ ಆಗಿಬಿಟ್ರೆ, ಆಲ್ರೆಡಿ ನಿಮ್ಮ ಜಿಮೇಲ್ ಇದ್ದಿದ್ರೆ ಲಾಗಿನ್ ಆಗಿರುತ್ತೆ. ಜಸ್ಟ್ ಹಿಂಗೆ ಸ್ಕ್ರಾಲ್ ಮಾಡ್ತಾ ಹೋಗಿರಿ. ಒಂದು ಅಪ್ಲಿಕೇಶನ್ನ ನೀವು ಒಂದು ದಿನಕ್ಕೆ ಎಷ್ಟು ಸಲ ಓಪನ್ ಮಾಡಿದಿರ, ಯಾವ ಡೇಟಲ್ಲಿ ಓಪನ್ ಮಾಡಿದಿರ, ಜೊತೆಗೆ ಎಷ್ಟು ಟೈಮ್ ಓಪನ್ ಮಾಡಿದಿರ ಅಂತ. ಅಪ್ಲಿಕೇಶನ್ಸ್ ಅಲ್ಲದೆ ನೀವು ಸಾಂಗ್ ಸರ್ಚ್ ಮಾಡಿದರೆ ಯಾವ ಟೈಮಲ್ಲಿ ಯಾವ ಸಾಂಗ್ನ ಸರ್ಚ್ ಮಾಡಿದಿರಾ, ಟೈಮಿಂಗ್ ಸಮೇತ ನೀವೇನು ಮಾಡಿದ್ರೆ ನಿಮ್ಮನ್ನು ಕಲೆಕ್ಟ್ ಮಾಡಿ ನಿಮ್ಮ ಫೋನ್ ಒಂದು ಜಾಗದಲ್ಲಿ ಇಟ್ಟಿದೆ ನೋಡಿ, ಶಾಕ್ ಆದರೆ ಅದನ್ನು ಹಂಗೆ ಇಷ್ಟು ಕ್ಲಿಯರ್ ಮಾಡಿಬಿಟ್ಟು ಫಿಂಗರ್ ಪ್ರಿಂಟ್ನ ಫಸ್ಟು ತೆಗೆದುಬಿಡಿ. ತುಂಬ ತುಂಬ ಸೇಫ್ಟಿ. ಈ ರೀತಿ ಟೆಕ್ನಾಲಜಿಗೆ ಸಂಬಂಧಪಟ್ಟಂಥ ಹೊಸ ಹೊಸ ಟಾಪಿಕ್ಗಳನ್ನ ನಾನು ಕೊಡ್ತಾ ಇರ್ತೀನಿ. ನೀವು ಮಾಡಬೇಕಾಗಿರೋದಿಲ್ಲ ಒಂದೇ ಕೆಲಸ, ಪ್ರವೀಣ್ ಸತ್ಯನ ಈ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಒತ್ಕೊಳ್ಳಿ. ಇಲ್ಲಿ ವೀಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಯಾರಾದರೂ ಮೊಬೈಲಲ್ಲೇ ಮುಳುಗೋಗಿರೋ, ದಯವಿಟ್ಟು ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಬಿಕಾಸ್ ಇನ್ಫಾರ್ಮೇಷನ್ ಈಸ್ ವೆಲ್ತ್. ಇನ್ಫಾರ್ಮೇಷನ್ನ ದಯವಿಟ್ಟು ಕೊಡೋಕೆ ಹೋಗಬೇಡಿ. ಸೊ ನಾಳೆ ನಿಮ್ಮನ್ನು ಇನ್ನೊಂದು ವೀಡಿಯೋದಲ್ಲಿ ಮೀಟ್ ಮಾಡ್ತೀನಿ. ಅಂಟಿಲ್ ದೆನ್, ಬೈ ಪ್ರವೀಣ್.